ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ನಾದಿನಿ ಇಬ್ಬರು ರೆಡಿಯಾಗಿ ವಿತ್ ಫ್ಯಾಮಿಲಿ ಅವ್ರು ಕಾರಲ್ಲಿ ಬರ್ತಾ ಇದ್ದಾರೆ, ನಾವಿಬ್ಬರು ಗಾಡೀಲಿ ಬರ್ತಾ ಇದ್ದೀವಿ. ಫಸ್ಟ್ ನಾವು ರೈಲ್ವೆ ಮ್ಯೂಸಿಯಮ್ಗೆ ಹೋಗ್ತೀವಿ, ಅದಾದಮೇಲೆ ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನ ಅಪ್ಡೇಟ್ ಮಾಡ್ತೀವಿ. ನಾವೆಲ್ಲ ಇವಾಗ ರೈಲ್ವೆ ಮ್ಯೂಸಿಯಮ್ಗೆ ಬಂದ್ವಿ. ಸೊ ಟೋಟಲಾಗಿ 7 ಟಿಕೆಟ್ನ ತೊಗೊಂಡ್ವಿ. ಒಬ್ಬರು ಅಡಲ್ಟ್ಗೆ 50 ರೂಪಾಯಿ ತೊಗೊತಾರೆ ಇಲ್ಲಿ. ಮೈಸೂರು ದಸರಾಕ್ಕೆ ಅಂತ ಹೋಗಿದ್ವಿ. ಸೊ ಫಸ್ಟ್ ನಾವು ಮೈಸೂರು ರೈಲ್ವೆ ಮ್ಯೂಸಿಯಂ ನೋಡೋಣ ಅಂತ ಅಂದ್ಕೊಂಡ್ವಿ. ಸೊ ನಮಗೋಸ್ಕರ ಅಲ್ಲ, ನಮ್ಮ ಛೋಟಾ ಚಾಂಪಿಯನ್ ನಕ್ಷಗೋಸ್ಕರ. ಅವನಿಗೆ ಇಲ್ಲಿ ಟ್ರೈನು, ಬಸ್ಸು, ಕಾರು ಈ ಥರ ಎಲ್ಲ ಅಂದರೆ ತುಂಬ ಇಷ್ಟ ಆಗುತ್ತೆ. ಅವನಿಗೋಸ್ಕರ ತೋರ್ಸೋಕ್ಕೋಸ್ಕರ ರೈಲ್ ಮ್ಯೂಸಿಯಮ್ಗೆ ನಾವು ಬಂದ್ವಿ. ಸ್ಟಾರ್ಟಿಂಗ್ ನಮಗೆ ಟಿಕೆಟ್ನ ಕಲೆಕ್ಟ್ ಮಾಡ್ಕೊತಾರೆ. ಲೆಫ್ಟ್ ಸೈಡ್ ನೋಡಿದ್ರೆ ಈ ಥರ ತುಂಬ ವೆರೈಟಿ ಆಫ್ ಗೊಂಬೆಗಳು ತುಂಬ ಇರುತ್ತೆ. ಇಲ್ಲಿ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಮ್ಯೂಸಿಯಮ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಫ್ಯಾಮಿಲಿ ಎಲ್ಲ ಎಂಟ್ರಿ ಆದ್ವಿ. ಇಲ್ಲೊಬ್ರು ಪಾಪ ಟಿಕೆಟ್ ತಗೊಂಡು ನಿಂತಿದ್ದಾರೆ, ಆದರ್ಶ್ ಅವರು. ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಈ ಥರ ಎಲ್ಲ ಒಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇಡೀ ಫ್ಯಾಮಿಲಿ ಎಲ್ಲ ಟ್ರೈನಲ್ಲಿ ಹತ್ತು ಕೂತ್ಕೊಂಡ್ವಿ. ಟೋಟಲ್ ಆಗಿ 2 ರೌಂಡ್ ಕರ್ಕೊಂಡು ಹೋಗ್ತಾರೆ. ಅದಕ್ಕಾಗಿ 50 ರೂಪಾಯಿ ಚಾರ್ಜ್ ಇರುತ್ತೆ. ಫ್ಯಾಮಿಲಿ ಜೊತೆ 2 ರೌಂಡು ಟ್ರೈನಲ್ಲಿ ಹೋಗಿ ಬಂದಾಗ ತುಂಬ ರಿಲ್ಯಾಕ್ಸೇಷನ್ ಸಿಕ್ತು. ಇವಾಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ಫ್ಯಾಮಿಲಿ ಜೊತೆ ಈ ರೀತಿ ತಿಂಗಳಿಗೊಂದ್ಸಲ ಅಥವಾ 15 ದಿನಕ್ಕೊಂದ್ಸಲ ಫ್ಯಾಮಿಲಿ ಔಟಿಂಗ್ ಬಂತು ಅಂತ ಅಂದರೆ ತುಂಬಾ ಖುಷಿ ಆಗುತ್ತೆ. ಅದು ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ರೈಲ್ವೆ ಮ್ಯೂಸಿಯಂನ ಟಾಪ್ ವ್ಯೂ ಅಲ್ಲಿ ನೋಡೋಕ್ಕೆ ಹೇಗಿರುತ್ತೆ ಅಂತ ನಾವು ಇವಾಗ ಮೇಲೋಗಿ ಒಂದ್ಸಲ ನೋಡ್ತಾ ಇದ್ದೀವಿ. ಸೊ ಲಿಫ್ಟ್ ಫೆಸಿಲಿಟೀಸ್ ಕೂಡ ಇತ್ತು.
ಇವಾಗ ನೋಡ್ಬೋದು ಟಾಪಲ್ಲಿ ಹೋಗಿ ನಾವು ರೈಲ್ವೆ ಮ್ಯೂಸಿಯಂ ನೋಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಕ್ಕೆ ಮಾತ್ರ ತುಂಬಾ ಅದ್ಭುತವಾಗಿತ್ತು. ರೈಲ್ವೆ ಮ್ಯೂಸಿಯಂ ಎಲ್ಲ ನೋಡಿಕೊಂಡು ನಾವು ಬರಬೇಕಾದ್ರೆ ಈ ರೀತಿ ಎಂಟ್ರೆನ್ಸಲ್ಲೇ ಒಂದು ಶಾಪ್ ಸಿಗುತ್ತೆ. ಸೊ ಮನೆಗೆ ಏನು ಬೇಕೋ ಅದನ್ನು ಪರ್ಚೇಸ್ ಮಾಡಿಕೊಂಡು ಶಾಪ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಫ್ಯಾಮಿಲಿ ಜೊತೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋ ಹ್ಯಾಪಿನೆಸ್ಸಿಂದ ನಮ್ಮ ನೆಕ್ಸ್ಟ್ ಜರ್ನಿ ಎಲ್ಲಿತ್ತು ಅಂತ ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್.